हाय फ्रेंड्स, पद्मा पाकशाले स्वागत। इवत्तु सिंपल फिश फ्राई माड़ोदु याव तर अंत तोर्सिकोड्तीनि। तवा फिश फ्राई इदु बांगड़ा फिश फ्राई, बांगड़ाने अंत अल्ल, बेरे यावदादरू इदे रीतिने माड्कोबहुदु। नोडि याव तर बंदिदे, तुंबा चेन्नागि ईजियागि माड्बहुदु, कडिमे सामानुगळन्नु यूस माडि कूड माड्बहुदु। नोडि एष्टु चेन्नागि बंदिदे। ಹೊರಗಡೆ ರೋಡ್ ಸೈಡಲ್ಲಿ ಹೋಟೆಲ್ನಲ್ಲೆಲ್ಲ ತಿಂದಿರ್ತೀವಿ ನೋಡಿ ಯಾವ ಥರ ಇರುತ್ತೆ, ಅದೇ ಥರನೇ ಸೇಮ್ ಟು ಸೇಮ್ ಅದೇ ಥರ ಇದೆ। ತುಂಬ ಕಷ್ಟ ಏನಾಗಲ್ಲ, ಈಸಿಯಾಗಿ ಯಾವ ಥರ ಮಾಡೋದು ಅಂತಂದು ಕ್ವಿಕ್ಕಾಗಿ ನೋಡೋಣ ಬನ್ನಿ। ಅಲ್ಲಿವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ। ನೋಡಿ ಬಂಗಡಾ ಮೀನ್ ತಗೊಂಡಿದ್ದೀನಿ ನಾನು। ನೋಡಿ ಈ ತರ ಕ್ಲೀನ್ ಆಗಿ ವಾಶ್ ಮಾಡ್ಕೊಂಡಿರಬೇಕು। ವಾಶ್ ಮಾಡಿಬಿಟ್ಟು ಇವನ್ನ ಅಲ್ಲಲ್ಲೇನೆ ಚಾಕುನಿಂದ ಈ ತರ ಕಟ್ ಮಾಡಬೇಕು। ಒಂದು 3 ಹತ್ರ ಇಲ್ಲ ನಾವು 4 ಹತ್ರ ಈ ತರ ಕಟ್ ಮಾಡಬೇಕು। ಅಂದ್ರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಒಳಗಡೆ ಎಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ಒಂದು 4 5 ಹತ್ರ ಈ ತರ ಕಟ್ ಮಾಡಬೇಕಾಗುತ್ತೆ। ನೋಡಿ ಯಾವ ತರ ಮಾಡೋದು ಅಂತ ಅಂದ್ಬಿಟ್ಟು ಈ ತರ ವಾಶ್ ಮಾಡಿದ ಮೇಲೆ ಈ ತರ ಕಟ್ ಮಾಡಬೇಕು। ನೋಡಿ ಹೀಗೆ ಮಾಡಿದ್ರೆ ಉಪ್ಪು ಖಾರ ಎಲ್ಲ ಒಳಗಡೆ ಎಲ್ಲ ಹೋಗುತ್ತೆ, ಚೆನ್ನಾಗಿ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ। ಅದಕ್ಕೋಸ್ಕರ ಈ ತರ ಮಾಡಬೇಕಾಗುತ್ತೆ। ಇದೇನು ಕಷ್ಟ ಏನಾಗೋದಿಲ್ಲ, ತುಂಬಾ ಈಜಿಯಾಗಿ ಮಾಡಬಹುದು। ಚಾಕು ಸ್ವಲ್ಪ ಶಾರ್ಪ್ ಆಗಿರಬೇಕು ಈ ತರ ಮಾಡಲಿಕ್ಕೆ। ಇದೆ ಈ ಫಿಶ್ ಫ್ರೈ ಬಾಂಗಡನೆ ಅಂತಂದಲ್ಲ, ಯಾವುದಾದರೂ ಯಾವ ಫಿಶ್ ತಂದ್ರೂ ಇದೇ ತರನೇ ಇದೇ ಸಾಮಾನುಗಳನ್ನು ಯೂಸ್ ಮಾಡಿ ಕೂಡ ಮಾಡಬಹುದು। ತುಂಬ ಚೆನ್ನಾಗಿ ಬರುತ್ತೆ, ಈಜಿಯಾಗಿ ಬರುತ್ತೆ। ನೋಡಿ ಅದೇ ತರನೇ ಎಲ್ಲ ಫಿಶ್ನು ನಾನು ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ। 1 kg ತಗೊಂಡಿದ್ದೀನಿ ನಾನು ಬಾಂಗಡಾ ಮೀನನ್ನ। ಇವಾಗ ಯಾವ ತರ ಫ್ರೈ ಮಾಡೋದು, ಏನೇನು ಬೇಕಾಗುತ್ತೆ ಅಂತ ಅಂದು ನೋಡೋಣ। 1 ಪ್ಲೇಟಿಗೆ 1 ಟೇಬಲ್ ಸ್ಪೂನ್ ಅಷ್ಟು ಅಚ್ಚಕಾರದ ಪುಡಿ ಹಾಕ್ತಾ ಇದ್ದೀನಿ। ನೋಡಿ ಇದು ಗರಂ ಮಸಾಲ ಹಾಕ್ತಾ ಇದ್ದೀನಿ, 1 ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲ। ಇದು ಪೆಪ್ಪರ್ ಪೌಡರ್ 1/2 ಟೀಸ್ಪೂನ್ ಪೆಪ್ಪರ್ ಪೌಡರ್, ಕೊತ್ತಂಬರಿ ಕಾಳು ಪುಡಿ 1/2 ಟೀಸ್ಪೂನ್ ಕೊತ್ತಂಬರಿ ಕಾಳು ಪುಡಿ, ಅರಿಶಿನ ಪುಡಿ 1/2 ಟೀಸ್ಪೂನ್ ಅಷ್ಟು ಅರಿಶಿನ ಪುಡಿ। ಇದು ಮಸಾಲೆ ಪೌಡರ್, ಫಿಶ್ ಫ್ರೈಡ್ ಆಗಿರ್ಬೋದು ಇಲ್ಲ ಚಿಕನ್ ಮಸಾಲ ಆಗಿರ್ಬೋದು, ಯಾವುದಾದ್ರೂ ಯಾವುದಿರುತ್ತೋ ಅದು ಮಸಾಲೆ ಪುಡಿ ಹಾಕ್ತಾ ಇದ್ದೀನಿ। ಆಮೇಲೆ ಟೇಸ್ಟಿಗೆ ನೋಡಿಕೊಂಡು ಉಪ್ಪು ಹಾಕ್ತಾ ಇದ್ದೀನಿ, ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು। ಇದಕ್ಕೆ ವಿನೆಗರ್ ಹಾಕ್ತಾ ಇದ್ದೀನಿ ನಾನು, ನೋಡಿ 1 ಟೇಬಲ್ ಸ್ಪೂನ್ ಅಷ್ಟು ವಿನೆಗರ್ ಹಾಕ್ತಾ ಇದ್ದೀನಿ। ಅಕಸ್ಮಾತ್ ನಮ್ಮ ಹತ್ರ ವಿನೆಗರ್ ಇಲ್ಲಪ್ಪ ಅಂತಂದರೆ ನಿಂಬೆಹಣ್ಣು ಕೂಡ ಯೂಸ್ ಮಾಡ್ಬೋದು। ನಿಂಬೆಹಣ್ಣು 1 ನಿಂಬೆಹಣ್ಣನ್ನು ಹಿಂಡಬೇಕಾಗುತ್ತೆ। ನೋಡಿ 1/2 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ, ಇಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು। ವಿನೆಗರ್ ಇಲ್ಲ ಅಂತಂದು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಏನಿರಲ್ಲ, ನಿಂಬೆಹಣ್ಣು ಹಾಕಿದರೆ ಸೇಮ್ ಅದೇ ಟೇಸ್ಟೇ ಬರುತ್ತೆ, ಅದು ಕೂಡ ಹುಳಿ ಇರುತ್ತೆ। ನೋಡಿ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು। ತುಂಬ ಡ್ರೈ ಅನ್ನಿಸ್ತು ಅಂದರೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು ಪೇಸ್ಟ್ ಥರ ಇದನ್ನ ಮಾಡ್ಕೋಬೇಕಾಗುತ್ತೆ। ನೋಡಿ ಈ ಥರ ಗಟ್ಟಿಗೆ ಈ ಥರ ಪೇಸ್ಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ, ಅಂದರೆ ಅದಕ್ಕೆ ಅಂಟ್ಕೋಬೇಕು ಆ ಥರ ಪೇಸ್ಟ್ ಮಾಡಬೇಕು। ನೋಡ್ರಿ ಇದಕ್ಕೆ ಕಾರ್ನ್ ಫ್ಲೋರ್ ಹಾಕ್ತಾ ಇದ್ದೀನಿ, 2 ಟೇಬಲ್ ಸ್ಪೂನಷ್ಟು ಕಾರ್ನ್ ಫ್ಲೋರ್ ಹಾಕ್ತಾ ಇದ್ದೀನಿ। ನೋಡಿ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಇದನ್ನು ಕೂಡ ಅದಕ್ಕೆ ಚೆನ್ನಾಗಿ ಕಲಸ್ಕೋಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೀಗೆ ನಿಧಾನಕ್ಕೆ ಕಲಸ್ಕೋಬೇಕಾಗುತ್ತೆ। ತುಂಬ ತೆಳುನೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ಥರ ಇದನ್ನು ಕಲಸ್ಕೋಬೇಕು। ನೋಡಿ ಈ ಹದಕ್ಕೆ ಇರಬೇಕು ಪೇಸ್ಟ್, ಅದು ಚೆನ್ನಾಗಿ ಮೀನಿಗೆ ಹತ್ಕೋಬೇಕು ಆ ಥರ, ಈ ಹದಕ್ಕೆ ಇರಬೇಕು ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕಲಸ್ಬೇಕು। ಕಾರ್ನ್ ಫ್ಲೋರ್ ಜೋಳದ ಗೊಂಜೋಳ ಅಂತಾರೆ ನೋಡಿರಿ, ಅದು ಅದ್ರ ಹಿಟ್ಟು ಕಾರ್ನ್ ಫ್ಲೋರ್ ಇದು। ಈ ಥರ ಚೆನ್ನಾಗಿ ಕಲಸಿಬಿಟ್ಟು ಈಗ ಮೀನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದಕ್ಕೆ ಕಟ್ಸ್ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ಒಳಗಡೆ ಹೋಗಲಿಕ್ಕೆ ಈ ಥರ ಪೇಸ್ಟನ್ನು ಚೆನ್ನಾಗಿ ಹಚ್ಚಬೇಕು।
ಕಟ್ಸಿಗೆಲ್ಲ ಒಳಗಡೆ ಹೋಗ್ಲಿಂಗ್ ಹೋಗೋ ಥರ ಈ ಥರ ಹಚ್ಚಿಸ್ಬೇಕು. ಎರಡೂ ಸೈಡನ್ನು ಕೂಡ ಸೇಮ್ ಇದೇ ಥರನೇ ಈ ಥರ ಬೆಂಡ್ ಮಾಡಿಬಿಟ್ಟು ಫಿಶ್ನ ಈ ಥರ ಹಚ್ಚಬೇಕಾಗತ್ತೆ. ಅಂದರೆ ಚೆನ್ನಾಗಿ ಉಪ್ಪು ಖಾರ ಒಳಗಡೆ ಹೀರ್ಕೊಳ್ಳುತ್ತೆ ನೋಡಿ. ಮತ್ತು ಒಳಗಡೆ ಕೂಡ ಇಲ್ಲಿ ಕೂಡ ಸ್ವಲ್ಪ ಮಸಾಲೆ ಸ್ವಲ್ಪ ಹಚ್ಚಬೇಕಾಗತ್ತೆ. ಹೇಗಿರುತ್ತೆ ಅಂದರೆ ಟೇಸ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ವೆಜಿಟೇಬಲ್ಸ್ ಸಾಂಬಾರಾಗಲಿ ಬೇಳೆ ಸಾಂಬಾರಾಗಲಿ ಇದ್ರೂ ಸೈಡಿಗೆ ಫಿಶ್ ಫ್ರೈ ಮಾಡಿಕೊಂಡ್ರೆ ತುಂಬಾ ಸೈಡ್ ಡಿಶ್ಶಾಗಿ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇನ್ನೂ ಒಂದು ಮಾಡಿ ತೋರಿಸ್ತೀನಿ ನೋಡಿ. ಇದೇ ಥರ ಮಸಾಲೆನೇ ಬಂಗ್ಡ ಕಟ್ಸ್ ಮಾಡಿದ್ದೇವಲ್ಲ ಅಲ್ಲೆಲ್ಲ ಈ ಥರ ಮಾಡಿಬಿಟ್ಟು ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಳೋ ಥರ ಈ ಥರ ಮಾಡ್ಕೋಬೇಕು. ಈ ಬಾಂಗ್ಡ ಫಿಶ್ ಫ್ರೈ ರೆಡಿಯಾಗೋದ್ರೊಳಗೆ ನಮ್ಮ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ರು ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ನೋಡಿ. ಅದೇ ಥರ ಎಲ್ಲದಕ್ಕೂ ಮಸಾಲೆ ಹಚ್ಚಿಬಿಟ್ಟು ಇಟ್ಟಿದ್ದೀನಿ ನಾನು. ಇದು ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಆಗಬೇಕಾಗತ್ತೆ, ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು ಇದನ್ನು. ಅಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಒಂದು ಅರ್ಧ ಗಂಟೆ ಆದಮೇಲೆ ಫಿಶ್ ಫ್ರೈ ಮಾಡಬೇಕು. ಹಾಗೆ ತಕ್ಷಣವೇ ಮಾಡಬಾರ್ದು, ಅರ್ಧ ಗಂಟೆ ಟೈಮ್ ಇಲ್ಲ ಅಂದ್ರೂ ಒಂದು 10 ರಿಂದ ಒಂದು 15 ನಿಮಿಷ ಆದರೂ ಸಾಕಾಗುತ್ತೆ, ಹಾಗೆ ಇಡಬೇಕು ಇದನ್ನು ನೋಡಿ. ಇವಾಗ ಮಾಡೋದು ಹೇಗೆ ಅಂತಂದು ನೋಡೋಣ ಬನ್ನಿ. ಒಂದು ತವ ಇಟ್ಟಿದ್ದೀನಿ, ಒಂದು ತವ ಇಟ್ಬಿಟ್ಟು ಅದು ಚೆನ್ನಾಗಿ ಬಿಸಿ ಆದಮೇಲೆ ಒಂದು 2 ಟೇಬಲ್ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಡೀಪ್ ಫ್ರೈ ಮಾಡೋರು ಡೀಪ್ ಫ್ರೈ ಕೂಡ ಮಾಡ್ಕೋಬೋದು, ಆಯಿಲು ಜಾಸ್ತಿ ಬೇಡಪ್ಪ ನಮಗೆ ಅನ್ನೋರು ತವ ಫ್ರೈ ಮಾಡ್ಕೋಬೋದು. ಇದೇ ಮಸಾಲೆನೇ ಇದೇ ಥರನೇ ಮಾಡಿಬಿಟ್ಟು ಇದನ್ನೇ ಕೂಡ ಡೀಪ್ ಫ್ರೈ ಮಾಡ್ಬೋದು, ಏನೂ ಡಿಫ್ರೆನ್ಸ್ ಆಗಲ್ಲ. ಆಯಿಲ್ ಸ್ವಲ್ಪ ಜಾಸ್ತಿ ಇದು ಆಗುತ್ತೆ, ತವ ಫ್ರೈಗೆ ಆಯಿಲ್ ಅಷ್ಟೊಂದು ಬೇಕಾಗಲ್ಲ. ಒಂದು 2-3 ಟೇಬಲ್ಸ್ಪೂನಷ್ಟು ಆದರೆ ಸಾಕಾಗುತ್ತೆ ನೋಡಿ. ತವ ಎಲ್ಲ ಚೆನ್ನಾಗಿ ಕಾದಮೇಲೆ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿದ್ಮೇಲೆ ನೋಡಿ ಫಿಶ್ನ ಒಂದೊಂದೇ ಈ ಥರ ಇಡ್ತಾ ಇದ್ದೀನಿ. ನಿಮ್ಮ ತವ ಎಷ್ಟು ಹಿಡಿಯುತ್ತೋ ನೋಡಿಕೊಂಡು ಇಡಬೇಕಾಗುತ್ತೆ, ತುಂಬವರೆಗೂ ಇಡಬಾರ್ದು. 1-2 ಇಲ್ಲ 3 ಇಟ್ಬಿಟ್ರೆ ಸಾಕಾಗುತ್ತೆ, ಯಾಕೆಂದರೆ ಮತ್ತೆ ತಿರುಗಿಸ್ಬೇಕಾಗುತ್ತೆ ಅವನ್ನ ನೋಡಿ. ಸ್ವಲ್ಪ ಫ್ರೈ ಆಗಬೇಕು, ಚೆನ್ನಾಗಿ ಫ್ರೈ ಆಗಬೇಕಿದು ನೋಡಿ. ನಾನು 4 ಇಟ್ಟಿದ್ದೀನಿ ಫಿಶ್ನ. ಅದು ಸ್ವಲ್ಪ ಮುಚ್ಚಬೇಕಿದನ್ನು, ಮುಚ್ಚಿದ್ರೆ ಸ್ವಲ್ಪ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು, ಅದು ಆ ಕಾರಣಕ್ಕೆ ಸ್ವಲ್ಪ ಮುಚ್ಚಬೇಕಾಗುತ್ತೆ. ಒಂದು 5 ನಿಮಿಷ ಆದಮೇಲೆ ಇದನ್ನು ತೆಗೆದುಬಿಟ್ಟು ತಿರುಗಿಸ್ಬೇಕು. ಒಂದೊಂದೇ ಮೀನನ್ನು ಈ ಥರ ಒಂದು ಸ್ಪೂನ್ ತೊಗೊಂಡ್ಬಿಟ್ಟು ನಿಧಾನಕ್ಕೆ ಈ ಥರ ತಿರುಗಿಸ್ಬೇಕು ನೋಡಿ. ಯಾವ ಥರ ಫ್ರೈ ಆಗಿದೆ, ಸ್ವಲ್ಪನೂ ಕೂಡ ಬಿಟ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದೊಂದೇ ಈ ಥರ ತಿರುಗಿಸ್ಬೇಕಾಗತ್ತೆ. ಅಂದರೆ ಇನ್ನೂ ಸ್ವಲ್ಪ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು ಅಂದರೆ ಮತ್ತೆ ಒಂದು 5 ನಿಮಿಷ ಲೋ ಫ್ಲೇಮಲ್ಲೇ ಇದನ್ನು ಮುಚ್ಚಬೇಕು ನೋಡಿ. ಹೈ ಫ್ಲೇಮ್ ಮಾಡಬಾರ್ದು, ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಇರಬೇಕಾಗತ್ತೆ ಇದು ನೋಡಿ. ಮತ್ತೆ ಬೆಂದಿಲ್ಲ, ಅಕಸ್ಮಾತ್ ಬೆಂದಿಲ್ಲಪ್ಪ ಅಂದರೆ ಮತ್ತೆ ಇನ್ನೊಂದು ಸೈಡ್ ಬೇಕಾದ್ರೆ ತಿರುಗಿಸ್ಬೋದು, ಯಾವ ಕಡೆ ಸೈಡ್ ಬೆಂದಿಲ್ವೋ ನೋಡಿಕೊಂಡು ಈ ಥರ ತಿರುಗಿಸ್ಬೋದು. ನೋಡಿ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಅಂಟ್ಕೊಂಡಿದೆ ಅದಕ್ಕೆ ಅಂತಂದ್ಬಿಟ್ಟು. ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು ಬಂಗ್ಡ ತವಾ ಫ್ರೈ ನೋಡಿ ಯಾವ ಥರ ಬಂದಿದೆ. ಸೇಮ್ ಹೋಟೆಲ್ನಲ್ಲಿ ಹೊರಗಡೆ ಎಲ್ಲ ತಿಂದಿರ್ತೇವಲ್ಲ ಸೇಮ್ ಅದೇ ಥರನೇ ಇದೆ. ಏನು ಕಷ್ಟ ಏನಾಗಲ್ಲ, ಮನೆಯಲ್ಲೇ ಈಸಿಯಾಗಿ ಯಾವಾಗ ಬೇಕೋ ಆವಾಗ ಮಸಾಲೆ ಹಚ್ಚಿಟ್ಟುಬಿಟ್ರೆ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು. ಮಸಾಲೆ ಹಚ್ಚಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಟುಬಿಟ್ರೆ ನಮಗೆ ಯಾವಾಗ ಬೇಕಾಗುತ್ತೋ ಆವಾಗ ಕ್ವಿಕ್ಕಾಗಿ ಮಾಡ್ಕೊಂಡು ಬಿಡ್ಬೋದು ನೋಡಿ. ಮತ್ತೆ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ಮಾಡೋದನ್ನು. 1-2 ಟೇಬಲ್ಸ್ಪೂನಷ್ಟು ಆಯಿಲ್ ಹಾಕಿಬಿಟ್ಟು ತವ ಸುತ್ತಲೂ ಈ ಥರ ಮಾಡಿಬಿಟ್ಟು ಆಯಿಲ್ನ ಫಿಶ್ ಈ ಥರ ಹಾಕಬೇಕಾಗತ್ತೆ. ಒಂದು 5-6 ಫಿಶ್ ಹಾಕಬೇಡಿ, ಯಾಕೆಂದರೆ ತಿರುಗಿಸೋದು ಮಾಡೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ 3 ಇಲ್ಲ 4 ಇಷ್ಟು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮುಚ್ಚಬೇಕು. ಇದನ್ನು 1-5 ನಿಮಿಷ ಮುಚ್ಚಿದರೆ ಚೆನ್ನಾಗಿ ಬೇಯುತ್ತೆ ಇದು. ಮಸಾಲೆ ಉಳಿದಿದ್ದನ್ನು ಪ್ಲೇಟ್ನಲ್ಲಿ ಉಳಿದಿತ್ತು ಅಂದರೆ ಮೇಲ್ಗಡೆ ಹೀಗೆ ಹಚ್ಬೋದು, ಕೊನೆಯಲ್ಲಿ ಉಳಿದಿದ್ದನ್ನು ನೋಡಿ. 1-5 ನಿಮಿಷ ಮುಚ್ಚಿಬಿಟ್ರೆ ಫಿಶ್ ಫ್ರೈ ರೆಡಿ ಆಗಿಬಿಡುತ್ತೆ. ಮತ್ತೆ ತಿರುಗಿಸ್ಬೇಕಾಗುತ್ತೆ ಇದನ್ನು ಒಂದು ಸೈಡು.
लो टू मीडियम फ्लेमल्ले इदन्न माड्कोळ्ळि नीवु कूड इदे मेथडल्ले फिश फ्राई माड् नोडि हेगे बंतु अंतंदु नमगे कमेंट माडि तिळिसि ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಕಮೆಂಟ್ ಮಾಡಿ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಯಾರೆಲ್ಲ ಇದ್ದಾರೋ ಅವರಿಗೆಲ್ಲ ಪ್ಲೀಸ್ ಶೇರ್ ಮಾಡಿ ನೋಡಿ ಯಾವ ಥರ ಬಂದಿದೆ ತುಂಬ ಅಂದರೆ ತುಂಬ ಈಜಿಯಾಗಿ ಮಾಡ್ಕೋಬಹುದು ಹೇಗಪ್ಪ ಮಾಡ್ತಾರೆ ಏನೇನು ಹಾಕ್ತಾರೋ ಏನೋ ಅನ್ಸುತ್ತೆ ಏನಿಲ್ಲ ಕಡಿಮೆ ಅಂದ್ರೆ ಕಡಿಮೆ ಸಾಮಾನುಗಳನ್ನು ಯೂಸ್ ಮಾಡಿ ಮನೆಯಲ್ಲಿರೋ ಸಾಮಗ್ರಿಗಳನ್ನು ಯೂಸ್ ಮಾಡಿ ಈ ಥರ ಫಿಶ್ ಫ್ರೈನ ಮಾಡ್ಕೋಬಹುದು ಮತ್ತೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೀನಿ ಅಲ್ಲಿವರೆಗೂ ಟೇಕ್ ಕೇರ್ ಬಾಯ್ ಬಾಯ್ ಥ್ಯಾಂಕ್ಸ್ ಫಾರ್ ವಾಚಿಂಗ್